ಪೂಜಿಸಲೆಂದೇ ಹೂಗಳ ತಂದೆ ದರುಶನ ಕೋರಿ ನಾ ಬಂದೆ ದಿನಳ ಮೊರೆ ಕೇಳೋ ದೇವ ಪೂಜಿಸಲೆಂದೇ ಹೂಗಳ ತಂದೆ ಇದ್ದು ತಂದು ಕೊಟ್ಟಪ್ಪ ಹೂವಾಗಿದ್ ಕೂಡ ಹೆಂಗಪ್ಪ ಎಂತಕ್ಕಂತ ಕಲ್ವ ಆ ಪೆಟ್ಟಿಗೆ ಹಾಕಿರೋ ಕೊಟ್ಟಪ್ಪ ಒಂದು ಇಷ್ಟು ಸಕಲ ಐಶ್ವರ್ಯ ಮತ್ತು ಹೃದಯೇಶ್ವರಿ ಎನ್ನ ಪ್ರೇಮದ ಮನೋಹರಿ ಹೃದಯೇಶ್ವರ ಶ್ರೀಹರಿ ಹೇಳಿದನು ಕೇಳು ದೇವ ಮಾಧವ ವೈಕುಂಠ ಪಾಲ ಹೇಳಿದ ನಿನ್ನಯ ಆನಂದ ಲೀಲ ದೇವ ಮಾಧವ ವೈಕುಂಠ ಪಾಲ ಹೇಳಿದ ನಿನ್ನಯ ಆನಂದ ಲೀಲ ರಕ್ಷಕನೇ ಭಕ್ತರ ಪಾಲಕನೇ ಪನ್ನಗಧರನೇ ಪರಮ ಗುರುಗಳೇ
ಆದಿಶೇಷನ ಮೇಲೆ ಮಲಗಿ ಆನಂದ ಪರವಶನಾಗಲಿ ಭಕ್ತರ ಇಷ್ಟಾರ್ಥವನ್ನು ಪೂರೈಸುವರಾರು ಶ್ರೀಮನ್ನಾರಾಯಣ ಮಾರುತಿಯನ ಜಗತ್ ಕಲ್ಯಾಣ. ಪ್ರಾಣೇಶ್ವರಿ ಹೇಳೋಣ ಕೇಳು. ಪ್ರಾಣೇಶ್ವರ ನೀನು ಚೆನ್ನಾಗಿ ಹೇಳು. ಬಾ. ಅಹೇ ಸುಂದರಿ, ಭಕ್ತರ ಮನ ಕೋರಿಕೆಯನ್ನು ಈಡೇರಿಸಿ ದುಷ್ಟರನ್ನು ಗ್ರಹಿಸುವ ವಿಚಾರ ಏನಿದೆ ತಿಳಿಯದೆ ರಮಣಿ, ನಾನು ಸುಮ್ಮನೆ ಕುಳಿತರು, ನಿಂತರು, ನಡೆದರು, ನಿದ್ರಿಸಿದರು, ವಿಶ್ರಾಂತಿ ಪಡೆದರು. ಎಂತ ಸಮಯದಲ್ಲಿ ಕೂಡ ನನ್ನ ಅಂತರಾತ್ಮವು ಸದಾ ಸದ್ಭಕ್ತರಲ್ಲಿ ನೆರಳಾಗುತ್ತದೆ. ಸುಂದರಿ, ಸುಂದರ ದುರ್ಜನರೇ ಶಿಕ್ಷೆ ವಿಧಿಸುವ ಮಹಾಂಕುಶ ರೂಪ ತರಿಸುತ್ತದೆ. ಈ ವಿಷಯ ನಿನ್ನ ಮನಸ್ಸಿಗೆ ಹಚ್ಚಿಕೊಳ್ಳದೆ ನಿಶ್ಚಿಂತೆಯಲ್ಲಿ ಸತಿ ಮಹಾರೂಪಕ್ಕೆ. ಪ್ರಾಣೇಶ್ವರ, ಪ್ರಾಣೇಶ್ವರಿ, ಹಾಗಾದ್ರೆ ಹೇಳಿದ್ರೆ ಚೆನ್ನಾಗಿ ಕೇಳು. ಅದೇನು ಚೆನ್ನಾಗಿ ಹೇಳು. ಜಗದೊಡೆಯ ಜಗನ್ನಾಥ ನೀ ಹೇಳುವ ಮಾತೆ ಅತಿ ಅದ್ಭುತ, ನೀ ಹೇಳುವ ಮಾತೆ ಅತಿ ಅದ್ಭುತ.
ಅಣ್ಣನಾದ ಜಲಂಧರನನ್ನು ಪ್ರಿಯಾ ಪ್ರಿಯೆ ಆ ಶಿವನಿಂದ ಸಂಹಾರ ಮಾಡಿಸಲಿಲ್ಲವೇ? ಭಕ್ತಾದರೆ ಇದು ಏನು ಮಾಡಿದೆ ಸುಂದರಿ? ಪ್ರಿಯಾ ಪ್ರಿಯೆ ಸುಂದರ ಸುಂದರಿ ಧಲ್ಲನೆಲ್ಲ ಗಾಡಿತ ನಾನು ಸುಂದರಿ ಹೇಳುವನು ಕೇಳು. ಕಾಂತಿ ಕ್ಷೀರ ಸಾಗರನು ಸತ್ಯ ಅಂತ ನನಗೆ ಗೊತ್ತಿದೆ ನಿನ್ನ ಮನದ ವ್ಯತೆ. ಲಕ್ಷ್ಮಿ, ಆಗ್ರಜನಾದ ಜಲಂಧರನು ವಧೆ ಮಾಡಿಸಿ ಎಂದು ನುಡಿದೆಯಲ್ಲ, ಇಂಥ ಮಾತನ್ನ ಹೇಳಿದ್ರಲ್ಲ. ಆದರೆ ಈ ವಿಧಿಮಹಿಮೆ ಬಲ್ಲವರ್ಯಾರು? ಆ ವಿಧಿಮಹಿಮೆ ನಿನಗೆ ಗೊತ್ತಿಲ್ಲವೇ? ಸುಂದರಿ, ಸುಂದರ ಸರ್ವಂತರಿ ಯಾನಿಯಾದ ನನ್ನಂತನಿಗೆ ವಿಧಿ ಕಾಟ ಬಿಟ್ಟಿಲ್ಲ. ಅದೇಗೆಂದರೆ ದಾನವ ಗುರುಗಳಾದ ಶುಕ್ರಾಚಾರ್ಯರು ಜಗತ್ ಕಲ್ಯಾಣಾರ್ಥಕ್ಕೆ ಭೂಲೋಕದಲ್ಲಿ ಜನ್ಮ ತಳೆಂದು ಶಾಪ ಕೊಟ್ಟವರು. ಸತಿ ಯಾರಿಗೂ ತಿಳಿದೆ ಅನ್ನಂತರಂಗದ ಸಂಗತಿ. ಹೃದಯೇಶ್ವರ, ಹೃದಯೇಶ್ವರಿ, ನಿನ್ನ ಸೇವಕರು ಬಂದಿರೋರು ನೋಡು. ಹೃದಯೇಶ್ವರ, ಹೃದಯೇಶ್ವರಿ, ಆ ವಿಧಿ ಕಾಟ ನಿನಗೂ ಬಿಡಲಿಲ್ಲವೆಂದು ಹೇಳಿದೀಯಾ? ನನಗೂ ಬಿಟ್ಟಿಲ್ಲ. ಸುಂದರಿ, ಸುಂದರ, ಸುಂದರಿ, ಹೇಳಿ ಕೇಳು. ಅದೇನೋ ಚೆನ್ನಾಗಿ ಹೇಳು. ನಿನಗೂ ಕಾಡಿದ ವಿಧಿ ಕಾಟ ನಿನ್ನ ಮನಸ್ಸಿಗೆ ಒದಗಿದ ಬೇಜಾರ. ನಿನಗೂ ಕಾಡಿದ ವಿಧಿ ಕಾಟ ನಿನ್ನ ಮನಸ್ಸಿಗೆ ಒದಗಿದ ಬೇಜಾರ. ಹರಿಹರ
ಜಗದೊಡೆಯ ಜಗನ್ನಾಥ ನೀ ಹೇಳುವ ಮಾತೆ ಅತ್ಯದ್ಭುತ, ನೀ ಹೇಳುವ ಮಾತೆ ಅತ್ಯದ್ಭುತ. ದೇವ, ಸುಂದರಿ, ನೀನೇ ಈ ರೀತಿ ಮಾತನಾಡಿದ್ರೆ ನಿನ್ನನ್ನು ನಂಬಿರುವ ಭಕ್ತರ ಗತಿಯನ್ನು ಪ್ರಿಯ ಭಕ್ತರಿಗೆ ಮಾಡಬೇಡ ಅನ್ಯಾಯ. ಪ್ರಾಣೇಶ್ವರಿ ಹೇಳೋನು ಕೇಳೋ. ಪ್ರಾಣೇಶ್ವರ, ಅದೇನು ಚೆನ್ನಾಗಿ ಹೇಳು. ಹೆಣ್ಣು ಒಲಿದಾಗ ಸವಿ ಮಾತು ಚಂದ, ಕಣ್ಣು ಬಿಡುವಾಗ ಮುಖವೆಲ್ಲ ಅಂದ. ಆನಂದ ಬಹು ಚಂದ, ಆನಂದ ಬಹು ಚಂದ, ಸುಖ ಭೋಗ ನಿನ್ನಿಂದ. ಪ್ರಾಣೇಶ್ವರಿ ಹೇಳೋಣ ಕೇಳೋ. ಹೆಣ್ಣು ಒಲಿದಾಗ ಸವಿ ಮಾತು ಚಂದ, ಕಣ್ಣು ಬಿಡುವಾಗ ಮುಖವೆಲ್ಲ ಹೆಣ್ಣು ಒಲಿದಾಗ ಸವಿ ಮಾತು ಚಂದ, ಕಣ್ಣು ಬಿಡುವಾಗ ಮುಖವೆಲ್ಲ ಅಂದ. ಆನಂದ ಬಹು ಚಂದ, ಆನಂದ ಬಹು ಚಂದ, ಸುಖ ಭೋಗ ನಿಂದ. ಹೆಣ್ಣು ಒಲಿದಾಗ ಸರಿ ಮಾತು ಚಂದ, ಕಣ್ಣು ಬಿಡುವಾಗ ಮುಖವೆಲ್ಲ ಅಂದ. ಪ್ರೇಮ ಆಗಸದಲ್ಲೇ ದೇಶಬೇಕೆಂಬ ಆಶಯ ಮನದಲ್ಲೇ. ಆಗಸಬಲ್ಲೆ ದೇಶಬೇಕೆಂಬ ಆಶಯ ಮನದಲ್ಲೇ. ಉನ್ನ ಕಟ್ಟಿತರ ಹೃದಯ ಕುಚ್ಚು ಇದೆ, ಉನ್ನ ಕಟ್ಟಿತರ ಹೃದಯ ಕುಚ್ಚು ಇದೆ. ಹೃದಯ ಭಾವನೆ ನಾನಂದವ, ಹೃದಯ ಭಾವನೆ ನಾನಂದವ. ಹೆಣ್ಣು ಒಲಿದಾಗ ಸರಿ ಮಾತು ಚಂದ, ಕಣ್ಣು ಬಿಡುವಾಗ ಮುಖವೆಲ್ಲ ಅಂದ, ಕಣ್ಣು ಬಿಡುವಾಗ ಮುಖವೆಲ್ಲ ಅಂದ. ಹೃದಯೇಶ್ವರ, ನನ್ನ ಪ್ರೇಮದ ಮನೋಹರಿ, ಸ್ತ್ರೀಯರು ಏನು ಮಾತನಾಡಿದ್ರು ಚಂದ, ಅದೇ ಈ ಜಗತ್ತಿಯ ಆನಂದ. ಜಗವೇ ಹುಟ್ಟಿರುವುದು ಜಗದಾದಿ ದೇವತೆಯಿಂದ ರಮಣಿ. ಆದರೆ ಸ್ತ್ರೀಯರು ಮೊದಲ ಪುರುಷರವಂ ಹೃದಯ ಪುರುಷರವಂ ತಮ್ಮ ಮೋಹನ್ಸವಂ ಹುಲ್ಲು ಕಡ್ಡಿ ಅಂತ ಕೊಚ್ಚಿಕೊಂಡು ನಿಮ್ಮ ಬಳಿಗೆ ಸೆಳೆದುಕೊಳ್ಳುವಿರಿ. ಸುಂದರಿ, ಸುಂದರ, ಆಯಾ ಸಮಯಗಳಲ್ಲಿ ಆಯಾ ವಿಚಾರೋಸರ ಸಂದರ್ಭಕ್ಕನುಸರಿಸಿ ಮಾಡಬೇಕ ಕಾರ್ಯಗಳನ್ನು ನೆರವೇರಿಸಿಕೊಂಡು ಕಡೆಗೆ ಬಲ ಏನ ಎಂಬಂತೆ ತಳ್ಳಿ ಬಿಡುವಿರಿ. ಇದು ಸ್ತ್ರೀ ಧರ್ಮ ಪದ್ಧತಿ ಸತಿ, ಅದಕ್ಕನುಸರಿಸಿ ಸಹ ಮಾತನಾಡುತ್ತೀವಿ. ಹೃದಯೇಶ್ವರ, ಹೃದಯೇಶ್ವರಿ,
ಹೃದಯೇಶ್ವರ, ಹೃದಯೇಶ್ವರಿ. ಸ್ತ್ರೀಯರು ಪುರುಷರ ಮನಸ್ಸನ್ನು ಸೂರೆಗೊಳಿಸುತ್ತಾರೆ ಅಂತ ಹೇಳಿದ್ಯಾ? ಹೌದು ಸುಂದರಿ. ಹಾಗಾದ್ರೆ ಹೇಳಿದೀನಿ ಕೇಳು. ಅದೇನು ಚೆನ್ನಾಗಿ ಹೇಳು. ಸ್ತ್ರೀಯರು ಕಾಡುವರು ಪುರುಷರು ಮಹಾಚತುರರು. ಸ್ತ್ರೀಯರ ಕಾಡುವರು ಪುರುಷರು ಮಹಾಚತುರರು. ಹೆಣ್ಣಿನಂದ ಚಂದ ನೋಡಿ ಅಂಗ ಸಂಗತರು. ಸ್ತ್ರೀಯರ ಕಾಡುವರು ಪುರುಷರು ಮಹಾಚತುರರು. ನೀನು ಮೋಹಿನಿಯಾಗಿ ಭರತನಾಟ್ಯವಗೈದು. ನೀನು ಮೋಹಿನಿಯಾಗಿ ಭರತನಾಟ್ಯವಗೈದು. ಮೋಸದಿಂದ ಭಸ್ಮಧರನ ನಾಶ ಮಾಡಿದೆ. ಸೀರೆಯ ಲೊಟ್ಟೆ ಅನಗ ತುಂಚುಮಲಿಟ್ಟೆ. ಸೀರೆಯ ಲೊಟ್ಟೆ ಅನಗ ತುಂಚುಮಲಿಟ್ಟೆ. ಕುಣಿತಾ ಕುಣಿತಾ ಉಳಿಯಲಿ ಮಕ್ಕಳಲಿಟ್ಟೆ. ಕಂಡದರೆ ಈ ರೀತಿ ಮಾಡಿದರೆ, ನಿಮ್ಮಂತ ಕಂಡದರೆ ಈ ರೀತಿ ಮಾಡಿದರೆ ನಂಬಲಾರೆ ನೀನು ನನ್ನ ಜಗದ. ನಂಬಲಾರೆ ನೀನು ನನ್ನ ಜಗದ. ಸ್ತ್ರೀಯರು ಕಾಡುವರು ಪುರುಷರು ಮಹಾಚತುರರು. ಗಂಡ ಎಂದು ಒಳ್ಳೆ ಆನಂದವಾಗಿದ್ದೀರಪ್ಪ. ಪ್ರಿಯಾ, ಪ್ರಿಯಾಳೆ. ಸ್ತ್ರೀಯರ ಪುರುಷರ ಮನಸ್ಸನ್ನು ಸೂರೆಗೊಳಿಸುತ್ತಾರೆಂದು ಹೇಳಿದೆಯಲ್ಲ. ಹೌದು ಸುಂದರಿ. ನೀನೇಕೆ ಮೋಹಿನಿಯ ರೂಪವನ್ನು ತಾಳಿ ಆ ಭಸ್ಮಸುರನನ್ನು ನಾಶ ಮಾಡಿದೆ? ಆ ಸದಾಶಿವನಿಗೆ ಬಂದ ತೊಂದರೆ ನಿರ್ವಹಿಸಿದೆ. ನನ್ನಂತ ಹೆಣ್ಣಿನ ರೂಪದಿಂದಲ್ಲವೇ? ಹೌದು ಸುಂದರಿ. ಅಂದ ಬಳಿಕ ಎನ್ನನ್ನು ಜರಿಗುವಾಯಿತು ಏತಕ್ಕಾಗಿ ವೈಕುಂಠವಾಸ. ಹೃದಯೇಶ್ವರಿ, ಏನೇನು ಕೇಳು. ಹೃದಯೇಶ್ವರ, ನಾ ಬಲ್ಲೆನ ನಿನ್ನಯ ನುಡಿಯ ಬಿಡು ಸತಿ ಮನದ ಚಿಂತೆಯ. ತಿಳಿಯನ್ನ ಮನದ ವಿಷಯ, ತಿಳಿಯನ್ನ ಮನದ ವಿಷಯ. ಸತಿ ಮಣಿ ಬಿಡು ಎತ್ತಯ, ಸತಿ ಮಣಿ ಬಿಡು ಎತ್ತಯ.
ಶ್ರೀರಾಜ್ಯದಲ್ಲಿ ಉದ್ಭವಿಸಿದ ಎನ್ನ ಪ್ರಾಣಕಾಂತಿ ನಿನಗೆ ಏತಕ್ಕಾದರೆ ಚಿಂತೆ? ನನಗಲ್ಲದೆ ಮತ್ತೆ ಯಾರಿಗೆ ಬೇಕಾಗಿರುವುದು? ಕೂಳನಾದ ಭಸ್ಮಾಸುರನು ಆ ಪರಶಿವನ ಸುಡುವಿನೆಂದು ಹಿಂಬಾಲಿಸಿದನು. ಹೌದೇ? ಸುಂದರಿ, ಸುಂದರ, ದುಷ್ಟರಂ ನಷ್ಟಗೊಳಿಸಿದ್ರಿಂದ ಆ ಕ್ಷಣವೇ ಮೋಹಿನ ರೂಪವನ್ನು ತಾಳಿದೆ. ಆ ದಮನಾದ ಭಸ್ಮಾಸುರನು ತನ್ನ ಅಷ್ಟದಿಂದಲೇ ತಾನೇ ಮರಣವಾಗುವಂತೆ ಮಾಡಿದೆ. ಸುಂದರಿ, ಆ ಸದಾಶಿವನಿಗೆ ಬಂದ ತಂದಿರಂ ನಿರ್ವಹಿಸಿದೆ. ಕ್ರೂರನಾದ ಹಿರಣ್ಯ ಕಶ್ಯಪನನ್ನು ಸಂಹರಿಸಿದೆ. ಭಕ್ತನಾದ ಪ್ರಹ್ಲಾದನು ಅವನ ಮಗನನಾದರೂ ರಕ್ಷಣೆ ಮಾಡಿದೆ. ಸುಂದರಿ, ಇಂಥ ನಿರಂಜನಾದ ಎನ್ನೊಡನೆ ವಾದ ಮಾಡುವುದು ನಿನಗೆ ಸರಿಯಲ್ಲ ನಾರಿ. ಎನ್ನ ಪ್ರೇಮದ ಮನೋಹರಿ, ಹೃದಯೇಶ್ವರ, ಹೃದಯೇಶ್ವರಿ, ಜಗದೊಡೆಯ, ಜಗನ್ನಾಥಿ, ಶ್ರೀನಾಥ, ಕಾಂತಿ, ಹೇಳುವಿನಿ ಕೇಳು. ಅದೇನು ಚೆನ್ನಾಗಿ ಹೇಳು. ಬಲ್ಲೆ ಶ್ರೀಹರಿ ನನ್ನಿಂದ ಮನ, ಬಲ್ಲೆ ಶ್ರೀಹರಿ ನನ್ನಿಂದ ಗುಣ, ನಿನ್ನಲ್ಲಿ ಇರುವಾಗ ಸತತ ಗುಣ, ನಿನ್ನಲ್ಲಿ ಇರುವಾಗ ಗೋಪಾಲ ಶ್ರೀಲಾಲ, ಗೋಪಾಲ ಶ್ರೀಲಾಲ. ಸಂಕ್ರಾಮತನಾದೆ ಬಂದ ಅಮೃತದೆ, ಸಂಕ್ರಾಮತನಾದೆ ಬಂದ ಅಮೃತದೆ, ನೇಹ ಸುರರಿಗೆ ವಿಷವನ್ನೇ ದೊರದೆ, ದಿವಿಜರಿಗೆ ಅಮೃತ ನೀಡಿರಿ, ದಿವಿಜರಿಗೆ ಅಮೃತ ನೀಡಿರಿ, ಕಪಟ ಸೂತ್ರಧಾರಿಯು ನಿನ್ನಾರಿ, ಕಪಟ ಸೂತ್ರಧಾರಿಯು ನಿನ್ನಾರಿ. ಬಲ್ಲೆ ಶ್ರೀಹರಿ ನನ್ನ ಮನ, ಬಲ್ಲೆ ಶ್ರೀಹರಿ ನನ್ನ ಮನ, ನಿನ್ನಲ್ಲಿ ಇರುವಾಗ ಸತತ ಗುಣ, ನಿನ್ನಲ್ಲಿ ಇರುವಾಗ ಸತತ ಗುಣ. ಗೋಪಾಲ ಶ್ರೀಲಾಲ, ಗೋಪಾಲ ಶ್ರೀಲಾಲ. ಜಗದೋದ್ಧಾರ ಇನ್ನೊಂದು ವಿಚಾರ. ಅದೇನು ಸುಂದರಿ? ಅದೇನೆಂದರೆ, ಅದೇನು ಸುಂದರಿ? ನನ್ನ ತಂದೆಯಾದ ಸಮುದ್ರ ರಾಜನನ್ನು ಮತನ ಮಾಡುವ ಸಮಯದಲ್ಲಿ ಒಂದು ಕಡೆ ಹಾಲಾಲ, ಮತ್ತೊಂದು ಕಡೆ ಅಮೃತ ಉದ್ಭವಿಸಿದರೆ, ಪ್ರಿಯ ಪ್ರಿಯೇ, ಧಾರ್ನವರಿಗೆ ವಿಷವನ್ನು ನೀಡಿದೆ, ದೇವತೆಗೆ ಅಮೃತವನ್ನು ನೀಡಿದೆ. ಪ್ರಿಯ, ಇದೇನು ನಿನ್ನ ಅನ್ಯಾಯ? ಪ್ರಾಣೇಶ್ವರಿ, ಹೇಳುವನೆ ಕೇಳು. ನನ್ನ ಸಜಿಮಣಿ ಸೌಂದರ್ಯ ಬಾಟಣಿ, ನನ್ನ ನುಡಿಯನ್ನು ನೀ ಕೇಳಿದ್ದಾನೆ, ನನ್ನ ನುಡಿಯನ್ನು ನೀ ಕೇಳಿದ್ದಾನೆ. ನನ್ನ ಸಜಿಮಣಿ ಸೌಂದರ್ಯ ಬಾಟಣಿ, ನನ್ನ ನುಡಿಯನ್ನು ನೀ ಕೇಳಿದ್ದಾನೆ, ನನ್ನ ನುಡಿಯನ್ನು ನೀ ಕೇಳಿದ್ದಾನೆ. ಪಾಲಿಸುವೆ ಪಾಲಿಸುವೇನ ಈ ಜಗವನ್ನು, ಪಾಲಿಸುವೇನ ಈ ಜಗವನ್ನು, ಶ್ರೇಷ್ಠರಿಗೆ ತೊಂದರೆಯೋ ಬರದಂತೆ ಕಾರಣ, ಶ್ರೇಷ್ಠರಿಗೆ ತೊಂದರೆಯೋ ಬರದಂತೆ ಕಾರಣ. ನನ್ನ ಸತಿಮಣಿ ತೊಂದರೆಯ ದಾಟಣಿ, ನನ್ನ ನುಡಿಯನ್ನು ನೀ ಕೇಳಿದ್ದಾನೆ.
ಅಮೃತಪಾನ ಮಾಡಿಸುತ್ತದೆ ವಿಷಪಾನ ಮಾಡಿದೆ ಹಸಿರಲಿದೆ ದುಷ್ಟಾರ ಕಸರನು ತಪ್ಪಿಸಿದೆ ನಾನು ದುಷ್ಟಾರ ಕಸರನು ತಪ್ಪಿಸಿದೆ ನಾನು ಬಿಡು ನೀ ಮನದ ಚಿಂತೆಯನ್ನು ಬಿಡು ನೀ ಮನದ ಚಿಂತೆಯನ್ನು ನನ್ನ ಸಜಿಮಣಿ ಸೌಂದರ್ಯ ರಾಜನಿ ಎನ್ನ ನುಡಿಯನ್ನು ನೀ ಕೇಳಿದ ಎನ್ನ ನುಡಿಯನ್ನು ನೀ ಕೇಳಿದ ಹತ್ತು ತರಹದ ಮುತ್ತುಗಳಲ್ಲಿ ಶ್ರೇಷ್ಠವಾದ ಜಾತಿ ಮುತ್ತಿನಂತಿರುವ ಎನ್ನ ಪ್ರೇಮದ ಸತಿಮಣಿ ಕಾಣದಂತಹ ಸೌಂದರ್ಯದ ಕಣಿ ಈ ಚತುರ್ದೇಶ ಭುವನಗಳನ್ನು ನನ್ನ ಉದರದೊಳಗಿಸಿದ ಭಾಗವತ್ ಗೌತಮ ಎಂಬ ಹೆಸರು ಪಡೆದು ನಾನು ಮತ್ತಿವಂತರಾದ ದೇವತೆಗೆ ಅಮೃತಪಾನ ಮಾಡಿಸಿದೆ ಆ ದುಷ್ಟರಾದ ಕುಳರಕ್ಕಸರಿಗೆ ವಿಷಪಾನ ಮಾಡಿಸಿದೆ ಹೌದೇ ಪ್ರಿಯ ಸುಂದರಿಯಾದ ಅದು ಏತಕ್ಕೆಂದರೆ ಅದು ಏತಕ್ಕೆ ದುಷ್ಟರಾದ ರಕ್ಕಸರು ಶ್ರೇಷ್ಠರಾದ ದೇವತೆಗೆ ತೊಂದರೆ ಕೊಡುವರು ಆ ಕ್ಷಣವೇ ಅವರನ್ನು ಸಂಹರಿಸಿದ್ದಕ್ಕೆ ಈ ರೀತಿ ಮಾಡಿದೆ ಕಾಂತಿ ಗುಣವಂತೆ ಅದೇ ನಾರಿ ಕಾಂತ ಕಾಂತಿ ಆ ಮಹಾಂತರಾದ ಶಕ್ತಿ ಸೂದನ ಪ್ರಸೂದರನ್ನು ಸಂಹರಿಸಿ ಈ ಜಗತ್ತಿಗೆ ಶಾಂತಿಯನ್ನು ಉಂಟು ಮಾಡು ಪ್ರಿಯ ತೋರೆನ್ನೋ ಭಯ ಶಕ್ತಿ ಸದನ ಪ್ರಸದನ ಎನ್ನ ನಾರಿಮಣಿ ಎನ್ನ ಮುದ್ದಿನ ಅರಿವಿಣಿ ಪ್ರಾಣಕಾಂಕ್ಷ ಕಾಲದಲ್ಲಿಯೇ ಜಗತ್ತಿಗೆ ಬಂದ ಆಪತ್ತನ್ನು ಪರಿಹರಿಸುವೆ ಲೋಕ ಕಂಟಕರಾದ ಲೋಹವತಿ ದುಷ್ಟರನ್ನು ಶಿಕ್ಷಿಸಿ ಎನ್ನ ಭಕ್ತರನ್ನು ರಕ್ಷಿಸುವೆ ಕಾಂತಿ ಇನ್ನು ಸ್ವಲ್ಪ ಸಮಯದಲ್ಲಿ ಆ ಕುಳರ ಕಸರ ಮಾತ ಮಾಡಿಸು ಕಾಂತಿ ಬಿಡುವಿನ ಮನದ ಚಿಂತೆ ಶಕ್ತಿ ಸದನ ಪ್ರಸದನ